ಪ್ರೇಮವಿಹೀನ ಸ್ಪರ್ಶವಿಹೀನ ಓಂಕಾರನ ಓಂ ಪ್ರೇಮವಿಹೀನ ಸ್ಪರ್ಶವಿಹೀನ ಧೀಕಾರನ ನಾ ಸುಪ್ರಭಾತ ಜನುಮದಾತ ಹೃದಯಗಳ ಸೇತುವೆ ಆಹಾ ಪ್ರೇಮಾಸ್ಮಿ ಬಸವರಾಜ್ ನಿನ್ನ ಅತ್ತಿಗೆಯನ್ನು ಬಲಾತ್ಕರಿಸಲು ಬಂದಾಗ ನನ್ನ ಕೆನ್ನೆಗೆ ಹೊಡೆದು ನಿನ್ನ ಅತ್ತಿಗೆಯನ್ನು ಬಿಡಿಸಿಕೊಂಡು ಹೋದೆ ಎಲ್ಲವೇ ಬಸವರಾಜ್ ಸರ್ಪದ ಬಾಯಲ್ಲಿರುವ ಕಪ್ಪೆಯನ್ನು ಬಿಡಿಸಿಕೊಳ್ಳಲು ಸರ್ಪವನ್ನೇ ಕೆಣಕಿ ಕಪ್ಪೆಯನ್ನು ಬಿಡಿಸಿಕೊಂಡಂತಾಗಿದೆ. ಸಾವಿತ್ರಿ ನೋಡುತ್ತೀರು, ಸಿರಿತನವಿದೆ ಎಂದು ಸೊಕ್ಕಿನಿಂದ ಮೆರೆಯುತ್ತಿರುವ ನಿಮ್ಮ ಮನೆಗೆ ಬೆಂಕಿಯ ಆ ಜೋಲೆ ಉರಿದಂತೆ ನಿಮ್ಮ ಮನೆಯಲ್ಲಿ ಶಿವನ ತಾಂಡವನು ನೃತ್ಯ ಆರಂಭವಾಗಿ ಬೇಗನೆ ಪ್ರಳಯವಾಗುವುದು. ನಂದನವನವಾಗಿದ್ದ ನಿಮ್ಮ ಮನೆ ಹಿಂದೆ ಬೀಸುವೆ. ಸುನಿಲನಿಗೆ ನನ್ನ ಪ್ರೇಯಸಿ ಸುವರ್ಣಾಳಿಂದ ಪ್ರೇಮದ ಬಲೆ. ಆಗ ರಾಮಜ್ಜನ ಆಶಾ ಗೋಪುರ ಚಿತ್ರ ಚಿತ್ರವಾಗಿ ಸೂರೆಗೊಳ್ಳುವುದು. ಅಣ್ಣ ತಮ್ಮಂದಿರ ನಿಮ್ಮ ವಿನಾಶಕ್ಕೆ ಶ್ರೀಕೃಷ್ಣನು ಧರ್ಮವನ್ನು ನೆಲೆಸುವುದಕ್ಕಾಗಿ ಅವತರಿಸಿದ. ಈ ಜಗನ್ನಾಥ್ ಹಾಗಲ್ಲ, ತನ್ನ ಸ್ವಾರ್ಥವನ್ನು ಸಾಧಿಸುವುದಕ್ಕಾಗಿ ನಿಮ್ಮ ಮನೆತನದಲ್ಲಿ ಅವತರಿಸುವೆ. ನಾನೆನಿಸಿದ ನನ್ನ ಪ್ರೇಯಸಿ ಸುವರ್ಣ ಇತ್ತ ಕಡೆಗೆ ಬರುತ್ತಿದ್ದಾಳೆ. ಬರಲಿ. ಹಲೋ ಮಿಸ್ಟರ್ ಜಗನ್ನಾಥ್. ಕಮಾನ್ ಮಿಸ್ ಸುವರ್ಣ, ಏನು ಸಮಾಚಾರ? ಇಂದು ಒಳ್ಳೆ ಗ್ರ್ಯಾಂಡ್ ಆಗಿ ಬಂದಿರುವೆ ಅಲ್ಲ? ಇಂದು ಏನಾದರೂ ವಿಶೇಷವಿತ್ತೆ? ವಿಶೇಷ ಏನು ಬಂತು ಜಗನ್ನಾಥ್? ಈ ನನ್ನ ಮನಮೆಚ್ಚಿದ ಹೃದಯ ಮಲ್ಲಿಗೆಯಲ್ಲಿ ಯಾವಾಗಲೂ ನಿಮ್ಮ ಭಾವಚಿತ್ರ ಇದ್ದಿರಬೇಕಾದ್ರೆ ನನಗೆ ಯಾವಾಗಲೂ ವಿಶೇಷತೆ ಇದ್ದೇ ಇರುತ್ತೆ ಅಲ್ವಾ? ಆಗ ನೋಡು ಸುವರ್ಣ, ಆ ಪಶ್ಚಿಮ ದಿಕ್ಕಿನಲ್ಲಿ ಆ ರವಿಯು ತನ್ನ ಸುಂದರವಾದ ಮೃದುವನ್ನು ಈ ಸುಂದರ ಹೂವನದ ಮೇಲೆ ಚೆಲ್ಲುತ್ತಾ ಪ್ರೇಮಿಗಳ ಸಂತೋಷಕ್ಕೆ ಹೇಗೆ ಎಡೆ ಮಾಡಿಕೊಳ್ಳುತ್ತಾ ಕಣ್ಮರೆಯಾಗುತ್ತಿದ್ದಾನೆ ಆ ದಿನಮಣಿ. ಅಗೋ ಅಲ್ಲಿ ನೋಡುತ್ತಿರೋ ಭಾಸ್ಕರ ಪ್ರಿಯಕರ, ಅಲ್ಲಿ ಬಾನೆತ್ತರವಾಗಿ ಹಾರುವ ಹಕ್ಕಿ ಪಕ್ಷಿಗಳು ಸೂರ್ಯ ದೇವನು ಅಸ್ತಂಗತವಾಗುತ್ತನ್ನ ನೋಡ್ತಾ ಇದ್ರೆ ಅವು ತಮ್ಮ ಜೋಡಿಗಳೊಂದಿಗೆ ತಮ್ಮ ಗೂಡುಗಳನ್ನ ಸೇರ್ತವೆ. ಜಗನ್ನಾಥ್, ಹಕ್ಕಿ ಪಕ್ಷಿಗಳೆಲ್ಲವೂ ತಮ್ಮ ಇಂಪಾದ ಕೂಗಿನಿಂದ ಕೂಗುತ್ತಾ ತಮ್ಮ ಗೂಡುಗಳನ್ನ ಸೇರಿಕೊಳ್ಳುವ ಸಂಕೇತವೇನು ಹೇಳಿ?
ಅದುವೇ ನವ ಪ್ರೇಮಿಗಳು ಆಡುವ ಮಾತಿನ ಸಂಕೇತ. ಆಹಾಹಾ, ಇದ್ರಲ್ಲಿ ಬಲು ರಸಿಕರು ನೀವು. ಇದೇ ಸಂತೋಷದ ಸಮಯದಲ್ಲಿ ನುಡಿಸುವ ಒಂದು ಕವನವನ್ನು. ಆಯ್ತು, ನಿಮ್ಮ ಇಷ್ಟದಂತೆ ಆಯ್ತು. ನವದೇವ ಶಿಲ್ಪಿ ಕಡದನು ನಿನ್ನ ಕೈಗೆ ಕಾಳಿದಾಸ ಕಲ್ಪನೆಯ ಚಿನ್ನ ಪ್ರೀತಿ ತೀರಿ ನನ್ನ ಏರಿ ಬಂದ ಚಿನ್ನ ತೀರಗಾಳಿಯಲ್ಲಿ ಹೊತ್ತು ಹೋದೆ ನಿನ್ನ ವ್ಯವಸಾಯ ತಂಗಿಯೋ ಮಾತನಾಡೋ ಗಿಳಿಯೋ ನಿನ್ನಲೇ ನಾ ಸೇರಿ ಹೋದೆ. ಯಾವ ದೇವ ಶಿಲ್ಪಿ ಕಡೆದನು ನಿನ್ನ ಕವಿ ಕಾಳಿದಾಸ ಕಲ್ಪನೆಯ ಚಿನ್ನ ಪ್ರೀತಿ ತೀರಿ ನನ್ನ ಏರಿ ಬಂದ ಚಿನ್ನ ತೀರಗಾಳಿಯಲ್ಲಿ ಹೊತ್ತು ಹೋದೆ ನನ್ನ ಮನ ಎರಡರ ಮಿಲನ ಹೊಸ ಕವನ ಎಂದು ಬರೆದಿದೆ ನಯನವು ನದಿ ಸುಖದ ಅನುಭವನ ಕಥೆ ಹೇಳಿದೆ ನನ್ನ ತೋಳಿನಲ್ಲಿ ಎಂದು ಸೇರುವ ಓ ಪ್ರಿಯತಮೆ ನನ್ನ ತೋಳಿನಲ್ಲಿ ಎಂದು ಸೇರುವ ಓ ಪ್ರಿಯತಮ ಮುತ್ತು ನನ್ನ ಆಸೆ ಕೆಳಗಿದೆ ತಾಳು ತಾಳು ಏಕೆಂದೆ ಉಂಗಲಿ ನಾ ತೇಲಿ ಹೋದೆ. ಯಾವ ದೇವ ಶಿಲ್ಪಿ ಕಡೆದನು ನಿನ್ನ ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ ಪ್ರೀತಿ ತೀರಿ ನನ್ನ ಏರಿ ಬಂದ ಚಿನ್ನ ತೀರಗಾಳಿಯಲ್ಲಿ ಹೊತ್ತು ಹೋದೆ ನನ್ನ ರಾಗತಾಳ ಸಿರಿಯಂತೆ ಇನಿಯಾವು ಸಿರಿಸಿರ ಸುಖ ಸಂಗಮ ಜೀವವೇ ನಿಂತಿದಂತೆ ಒಡಲೊಳಗೆ ಹೊಸ ಸಂಭ್ರಮ ಇದೇ ಗೂಡಿನಲ್ಲಿ ನೀನು ನಿಲ್ಲುವ ಓ ಪ್ರಿಯತಮೆ ಪ್ರೀತಿ ಮಲ್ಲಿಗೆಯಲ್ಲಿ ಚೆಲ್ಲುವ ಓ ಪ್ರಿಯತಮ ಕಾಲಾಹಿಗೆ ನಿಂತು ಇಲ್ಲೇ ನೋಡೆಂದೆ ಉಂಗಲಿ ನಾ ತೇಲಿ ಹೋದೆ. ಯಾವ ದೇವ ಶಿಲ್ಪಿ ಕಡೆದನು ನಿನ್ನ ಕವಿ ಕಾಳಿದಾಸ ಕಲ್ಪನೆಯ ಚಿನ್ನ ಪ್ರೀತಿ ತೀರಿ ನನ್ನ ಏರಿ ಬಂದ ಚಿನ್ನ ತೀರಗಾಳಿಯಲ್ಲಿ ಹೊತ್ತು ಹೋದೆ ನನ್ನ ಲ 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 ಸುವರ್ಣ, ನಾನು ನಿನಗೊಂದು ಮಹತ್ವಪೂರ್ಣ ಕೆಲಸ ವಹಿಸಬೇಕೆಂದು ಆಲೋಚಿಸುತ್ತಿರುವೆ. ಅದಕ್ಕೆ ನಿನ್ನ ಒಪ್ಪಿಗೆ? ನನ್ನ ಜೀವವೇ ನಿಮ್ಮಲ್ಲಿ ಲೀನವಾಗಿರ್ಬೇಕಾದ್ರೆ ಸದಾ ನಿಮ್ಮ ಚರಣದಾಸಿಯಾಗಿ ಬದುಕಬೇಕು ಅನ್ನುವ ಬಲವುಳ್ಳ ಹೆಣ್ಣು ನಾನು. ಅಂದಾಗ ಅದು ಯಾವ ಮಾತು ಅಂತ ಹೇಳಿ ಖಂಡಿತವಾಗ್ಲೂ ಮನಸ್ಪೂರ್ವಕವಾಗಿ ನಡೆಸ್ಕೊಡ್ತೀನಿ. ಹಾಗಂತ ವಚನ ಕೊಡುವೆಯಾ? ನನ್ನ ಮಾತಿನಲ್ಲಿ ನಿಮ್ಗೆ ಇನ್ನೂ ಸಂಶಯ ಇದೆಯಾ? ಹಾಗಾದ್ರೆ ತೆಗೆದುಕೊಳ್ಳಿ ವಚನವನ್ನು. ಸುವರ್ಣ, ಇಂದಿನಿಂದ ನೀನು ಆ ಸಾಹುಕಾರ ಸುನಿಲನ ಪಟ್ಟದ ಅರಸಿಯಾಗಿ ನೀವೇ
ನವ ಪ್ರೇಮಿಗಳಾಗಿ ಬಾಳಬೇಕು. ಜಗನ್ನಾಥ್, ಇದೇನ್ ಹೇಳ್ತಾ ಇದೀಯ ಜಗನ್ನಾಥ್ ನೀನು? ಇಲ್ಲಿವರೆಗೂ ನಿನ್ನನ್ನೇ ನಂಬಿ ನಿನಗೋಸ್ಕರ ಪ್ರಾಣ ಕೊಡಲು ಸಿದ್ಧರಾಗಿದ್ದ ನನಗೆ ನೀನು ಇಂಥ ಮಾತುಗಳನ್ನ ಮಾತಾಡ್ತಾ ಇದೀಯ ಜಗನ್ನಾಥ್. ನಿನ್ನಿಂದ ನನ್ನ ಕೊರಳಿಗೆ ಮಾಂಗಲ್ಯವನ್ನ ಕಟ್ಟಿಸಿಕೊಂಡು ಪತಿವ್ರತ ಶಿರೋಮಣಿಯಾಗಿ ನಿನ್ನ ಪಾದದಡಿ ಬಿದ್ದು ಸಾವನ್ನಪ್ಪಬೇಕು ಅಂತ ಆಸೆ ಇಟ್ಕೊಂಡವಳು ನಾನು. ನೀವು ಅದ್ಯಾವ ಕಟ್ಟಳೆಯನ್ನ ಹಾಕ್ತಾ ಇದ್ದೀರಾ? ನಿಮ್ಮ ಮಾತನ್ನ ನಡೆಸ್ಕೊಡುವುದು ನನ್ನಿಂದ ಸಾಧ್ಯವೇ ಇಲ್ಲ. ನಾನು ಹೇಳುತ್ತಿರುವುದು ಶಾಶ್ವತವಾಗಿ ಸುನೀಲನ ಸತಿಯಾಗಿ ಬಾಳೆಂದು ನಾನು ಹೇಳುತ್ತಿಲ್ಲ. ಕೇವಲ ತಾತ್ಕಾಲಿಕವಾಗಿ ಸುನೀಲನ ಸತಿ ಮದುವೆಯಾದ ಮರುದಿನವೇ ನೀ ಆಗಬೇಕು ಆ ಮನೆಗೆ ಸೂತ್ರಧಾರಿ. ಆಗ ನಿನ್ನ ಗಂಡನಾಗುವ ಸುನೀಲನಿಗೆ ಮಂಕು ಬೂದಿಯನ್ನರಚಿ ಅಣ್ಣ ತಮ್ಮಂದಿರ ಯುದ್ಧವನ್ನು ನೋಡಿ ನಾವಿಬ್ಬರು ನಕ್ಕು ನಲಿಯಬೇಕು ಒಂದಾಗಿ. ಅಲ್ಲಡಿ, ನಾನು ಅವರ ಮನೆ ಒಡೆಯುವುದರಿಂದ ನಿಮಗೆ ಸಿಗುವ ಲಾಭವಾದ್ರೂ ಏನು? ಲಾಭ? ಸುವರ್ಣ, ಛಲವೇ ನನ್ನ ಲಾಭ. ಬರೀ ಛಲ ತೀರಿಸಿಕೊಳ್ಳೋದಕ್ಕಾಗಿ ನಮ್ಮಿಬ್ಬರ ಪ್ರೇಮ ಪ್ರೀತಿ ನಿಂತು ನೀರಾಗಬೇಕಾ? ಹಾಗೆಂದು ಯಾರು ಹೇಳಿದರು? ಇದು ಕೇವಲ ನಟನೆ. ಅಲ್ಲಿಯವರೆಗೂ ಗುಪ್ತವಾಗಿರಬೇಕು ನಮ್ಮಿಬ್ಬರ ಈ ಪ್ರೇಮದ ಗುಟ್ಟು. ಈ ಗುಪ್ತ ಪ್ರೇಮದ ವಿಷಯ ಏನಾದ್ರೂ ನಲ್ಲನಾಗುವ ಸುನೀಲನ್ಗೆ ಹಾಗೂ ಅವರ ಮನೆಗೆ ಏನಾದ್ರೂ ಗೊತ್ತಾದ್ರೆ ಆಗ ನನ್ನ ಗತಿ ಗತಿ ಸುವರ್ಣ, ನಮಗಾಗುವ ಗತಿಯ ಬಗ್ಗೆ ಯೋಚಿಸದೆ ಆ ರಾಮಜ್ಜನ ಮನೆತನಕ್ಕೆ ಆಗುವ ಗತಿಯ ಬಗ್ಗೆ ಯೋಚಿಸು. ಆ ಸುವರ್ಣ, ಇಂದಿನಿಂದ ನೀನು ನನ್ನ ತಂಗಿ, ನಾನು ನಿನ್ನ ಅಣ್ಣ. ಹಾ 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 ಸುವರ್ಣ, ಇದು ಕೇವಲ ನಟನೆ. ನೋಡು ಸುವರ್ಣ, ನಾಗಾಲೋಟದಿಂದ ಓಡಿ ಬಂದ ಕುದುರೆಯಂತೆ ಸುನಿಲ ಇತ್ತ ಕಡೆಗೆ ಬರುತ್ತಿದ್ದಾನೆ. ಈಗಿನಿಂದಲೇ ಪ್ರಾರಂಭಿಸು ನಿನ್ನ ಪ್ರಥಮ ಪ್ರೇಮದ ನಟನೆಯನ್ನು. ಹಾಗೆ ಆಗ್ಲಿ ಜಗನ್ನಾಥ್, ನಿಮ್ಮನ್ನೇ ನಂಬಿದ್ದೇನೆ. ಹಾಲಲ್ಲಾದ್ರೂ ಹಾಕಿ, ನೀರಲ್ಲಾದ್ರೂ ಹಾಕಿ. ನಂಬಿದವರಿಗೆ ಇಂಬು ಕೊಡುವುದೇ ಈ ಜಗನ್ನಾಥನ ಹುಟ್ಟು ಗುಣದ ಅಭ್ಯಾಸ. ಹಲೋ ಜಗನ್ನಾಥ್, ಏಕೆ ವಿದ್ಯಾಭ್ಯಾಸದ ವಿಷಯವನ್ನು ಪ್ರಸ್ತಾಪಿಸುತ್ತಿರುವೆಯಲ್ಲ? ಅದೇ ಸುನೀಲ್, ನನ್ನ ತಂಗಿಯ ವಿದ್ಯಾಭ್ಯಾಸವನ್ನು ಇಲ್ಲಿಗೆ ಮುಗಿಸಿ ಬಿಡಬೇಕೆಂದು ಯೋಚನೆ ಮಾಡುತ್ತಿರುವೆ. ಅಷ್ಟರಲ್ಲಿ ನೀನು ಬಂದೆ. ಮತ್ತೇನು ಸಮಾಚಾರ? ಸಮಾಚಾರ ಏನು ಬಂತು ಜಗನ್ನಾಥ್? ನೀನೇ ಹೇಳುತ್ತಾ ಇದ್ದೀಯ ಹೊಸ ಸಮಾಚಾರ. ಜಗನ್ನಾಥ್, ಇಲ್ಲಿವರೆಗೆ ನಿನ್ನ ತಂಗಿಯ ವಿಷಯವನ್ನು ಒಂದು ಸಾರಿ ಆದರೂ ನನ್ನಲ್ಲಿ ಪ್ರಸ್ತಾಪಿಸಿದೆಯಾ? ಅದು ಹೋಗಲಿ, ತಂಗಿ ಇರುವಳೆಂಬ ಬರೆಯ ಕಲ್ಪನೆ ನಿನಗಿರಲಿಲ್ಲ. ಒಂದೇ ವೇಳೆಗೆ ತಂಗಿ ಸಮೇತನಾಗಿ ನಿಂತು ನನಗೆ ಶಾಖ ಕೊಡುತ್ತಿರುವೆ ಅಲ್ಲವೇ? ಓಹೋ, ಆ ವಿಷಯವೇ. ನೋಡು ಸುನೀಲ್, ನಾನು ಆಗಾಗ ಧಾರವಾಡಕ್ಕೆಂದು ಹೋಗುತ್ತಿರುವೆನಲ್ಲ, ಈ ನನ್ನ ತಂಗಿಯನ್ನು ನೋಡುವುದಕ್ಕಾಗಿ. ಇವಳ ಒಬ್ಬಳೇ ನನಗೆ ಎಲ್ಲ, ಸರ್ವಸ್ವವೇ ಇವಳೆಂದರೂ ತಪ್ಪಾಗಲಿಕ್ಕಿಲ್ಲ. ನೋಡು ಸುನೀಲ್, ಇವಳ ಹೆಸರು ಸುವರ್ಣ ಅಂತ. ಈ ಸಲ BA ಫೈನಲ್ಗೆ ಫಸ್ಟ್. ಸಂಗೀತದಲ್ಲಿ ಸಾಕ್ಷಾತ್ ಶಾರದೆ. ಹಾ ಸುವರ್ಣ, ನನಗೊಬ್ಬ ಗೆಳೆಯನಿದ್ದಾನೆ, ಪ್ರಾಣಕ್ಕೆ ಪ್ರಾಣ ಕೊಡುವನೆಂದು ಹೇಳುತ್ತಿರುವೆನಲ್ಲ, ಅವನೇ ಇವನು. ಇವನ ಹೆಸರು ನೀಲಂತ. ಹಾ ಸುವರ್ಣ, ಒಬ್ಬರಿಗೊಬ್ಬರು ಏನನ್ನು ನೋಡುತ್ತಿರುವಿರಿ? ಜಗನ್ನಾಥ್,
ನಾನು ಇವಳನ್ನು ಎಲ್ಲೋ ನೋಡಿದ ಹಾಗಿದೆ. ಅಣ್ಣ, ನ್- ನಾನು ಇವರನ್ನ ಎಲ್ಲೋ ನೋಡ್ದ ಹಾಗಿದೆಯಲ್ಲ. ಅಂತೂ ಇಬ್ಬರಿಗೂ ಪರಿಚಯವಿದೆ ಎಂದರ್ಥ ಆಯಿತು. ನಾನು ಪರಿಚಯ ಮಾಡಿಕೊಡುವ ಅವಶ್ಯಕತೆನೇ ಇಲ್ಲವಲ್ಲ. ಹಾ ಸುನೀಲ್, ನಾನು ಇಲ್ಲೇ ಸ್ವಲ್ಪ ಸುತ್ತಾಡಿಕೊಂಡು ಬರುತ್ತೇನೆ. ನೀವಿಬ್ಬರು ನಿಂತು ಮಾತನಾಡುತ್ತಾ ನಿಲ್ಲಿ. ಹಾ ನೋಡಿ, ನಾನು ಜಗನ್ನಾಥ್ ಅವರ ತಂಗಿ. ಕರ್ನಾಟಕ ಕಾಲೇಜ್ನಲ್ಲಿ ಓದ್ತಾ ಇದ್ದೀನಿ. ಬಂದು ತುಂಬಾ ಹೊತ್ತಾಯ್ತು. ನಾನಿನ್ನು ಇದೇನು, ನೀವು ಕಣ್ಣು ಬೆಳಗಿಸದೆ ನೀರ ದೃಷ್ಟಿಯಿಂದ ನನ್ನನ್ನ ನೋಡ್ತಾ ಇದ್ದೀರಲ್ಲ. ಆ ಸೃಷ್ಟಿಕರ್ತನು ತಮಗೆ ಎಷ್ಟೊಂದು ಚೆಲುವ ಕೊಟ್ಟಿರುವನಲ್ಲಿ ಎಂದು ನೋಡುತ್ತಿದ್ದೆ. ಏಕೆ ತಪ್ಪೇನು? ಚೇಚೆ, ತಪ್ಪೇನಿಲ್ಲ. ನಿಮ್ಮ ಪರಿಚಯ ನನಗೆ ಇರಲಿಲ್ಲ, ನೀವು ಯಾರು ಅಂತ ಗೊತ್ತಿರಲಿಲ್ಲ. ನನ್ನನ್ನ ನಿಮ್ಮನ್ನ ಪರಿಚಯಿಸುತ್ತಿರ್ಬೇಕಾದ್ರೆ ಈ ನಿಮ್ಮ ಕುಡಿನೋಟವನ್ನ ನೋಡುತ್ತಾ ನಿಂತಾಗ್ಲೇ ನಾನೇ ಮರೆತು ಬಿಟ್ಟೆ. ನಾನು ಈ ಊರಿನ ಪೊಲೀಸ್ ಪಾಟೀಲ ರಾಮಜ್ಜನ ಮಗ. ನನ್ನ ಹೆಸರು ಸುನಿಲ್ ಅಂತ. ನನಗೆ ಶಂಕರ್ ಎಂಬ ಅಣ್ಣ, ಸಾವಿತ್ರೆಂಬ ಅತ್ತಿಗೆ, ಬಸವರಾಜನೆಂಬ ತಮ್ಮ ಹಾಗೂ ನನ್ನ ತಂದೆಯವರು ಇದ್ದಾರೆ. ಹೌದಾ? ಹಾಗಾದ್ರೆ ತಮ್ಮ ಮದುವೆ ಆಗಿದೆಯಾ? ಇನ್ನೂ ಮದುವೆಯಾಗಿಲ್ಲ. ತಾವು ತಪ್ಪ ತಿಳಿದುಕೊಳ್ಳದಿದ್ದರೆ ತಮಗೆ ಒಂದು ಮಾತು ಕೇಳುತ್ತಿದ್ದೇನೆ, ಅದಕ್ಕಾಗಿ. ಅಭ್ಯಂತರವಿಲ್ಲ, ಅದು ಯಾವ ಮಾತು ಅಂತ ಧಾರಾಳವಾಗಿ ಕೇಳಿ. ನಾನು ನಿಮ್ಮನ್ನು ಮನಪೂರ್ವಕವಾಗಿ ಪ್ರೀತಿಸುತ್ತಿದ್ದೇನೆ. ಹಾ, ಕೋಪಿಸಿಕೊಳ್ಳಬೇಡಿ. ತಾವು ಮನಸ್ಸು ಮಾಡಿದ್ದರೆ ಮದುವೆಯಾಗಲು ಸಿದ್ಧ. ನೋಡಿ ಸುನಿಲವ್ರಿ, ನಾನು ಕೂಡ ನಿಮ್ಮನ್ನ ಮನಸಾರಿ ಪ್ರೀತಿಸ್ತಾ ಇದ್ದೀನಿ. ಆದ್ರೆ ನನ್ನನ್ನ ತನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ನನ್ನನ್ನ ಇದಕ್ಕೆ ಒಪ್ಪಿದ್ರೆ ಮಾತ್ರ ಈ ಪ್ರೀತಿ ಮುಂದುವರಿಯುತ್ತೆ. ಇಲ್ಲದೆ ಹೋದ್ರೆ ನೀವು ಮಾತಾಡುವ ವಿಷಯ ಇದು ಯಾವಾಗಲೂ ಕನಸಿನ ಮಾತಾಗಿ ಉಳಿಯುತ್ತೆ. ನೋಡು ಸುವರ್ಣ, ನನ್ನ ಗೆಳೆಯ ಅರ್ಥಾರ್ಥ ನಿನ್ನ ಅಣ್ಣ ಅಂತದೇನು ತಿಳಿದಿರುವನಲ್ಲ. ಅವನಿಗೆ ಒಪ್ಪಿಸುವ ಭಾರ ನನಗಿರಲಿ. ನೀನೇ ನನ್ನ ಹೆಂಡತಿ ಎಂದು ಆ ಸೃಷ್ಟಿಕರ್ತನು ತಮಗೆ ಆ ದೇವರ ಮುಂದೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನೀನೇ ನನ್ನ ಹೆಂಡತಿ ಎಂದು. ಹಾಗಾದ್ರೆ ನೀವು ನಿಜವಾಗ್ಲೂ ನನ್ನನ್ನ ಲಗ್ನ ಆಗ್ತೀರಾ? ಇನ್ನು ಸಂಶಯವೇ ಸುವರ್ಣ. ಉದಯಿಸುವ ಸೂರ್ಯನ ಮೇಲೆ, ಹರಿಯುವ ನೀರಿನ ಮೇಲೆ, ಜನ್ಮ ಕೊಟ್ಟ ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳುವೆ, ನೀನೇ ನನ್ನ ಹೆಂಡತಿ ಎಂದು. ಧನ್ಯಳಾದೆ ಸುನಿಲ್, ಧನ್ಯಳಾದೆ. ನಿಮ್ಮಂತ ಸುಜ್ಞಾನ್ಯನ ಪಡೆದ ನಾನೇ ಧನ್ಯಳು. ಸುವರ್ಣ, ನಿನ್ನ ಕಬ್ಬಿನಂತೆ ಹುಬ್ಬು, ಹುಣ್ಣಿಮೆಯ ಚಂದ್ರನಂತೆ ಹೊಳೆಯುವ ನಿನ್ನ ಮುಖ ಕವಲವನ್ನು ನೋಡಿದ್ದರೆ ಎಂಥ ರಸಿಕನಲ್ಲಿ ಸಹ ಪ್ರೇಮ ಕುರದ ಬೆಳ್ಳಿ ಬೆಳೆಯುತ್ತಲಿದೆ. ಸುನಿಲ್, ನಮೋ ಭೂಮಂಡಲದಲ್ಲಿ ಹೊಳೆಯುವ ಧ್ರುವ ನಕ್ಷತ್ರದಂತೆ ಈ ನಮ್ಮಿಬ್ಬರ ಪ್ರೀತಿ ಯಾವಾಗ್ಲೂ ನಗ್ನಗ್ತಾ ಸಾಗಬೇಕು. ಹಾಗೆ ನಮ್ಮಿಬ್ಬರ ಕನಸು ಯಾವಾಗ್ಲೂ ಮುನ್ನುಗ್ಗಿದ್ರೆ ಯಾವಾಗ್ಲೂ ನಾವು ಸುಖಕರವಾಗಿರ್ಬೋದು ಅಲ್ವೇ? ತಂಪಾಗಿ ಬೀಸುವ ವಾಯುವು ದೇವನಿಗೆ ಚಕ್ಕ ಹೆಜ್ಜೆ ಹಾಕುತ್ತಾ ದಣಿದ ಮನಕ್ಕೆ ಮುದ ನೀಡುವಂತೆ ಒಂದು ಕವನವನ್ನು ಹಾಡು ಸುವರ್ಣ. ಸುನಿಲ್, ಸಂಜೆಯ ಹಿತವಾದ ತಂಗಾಳಿಗೆ